ನಮಸ್ಕಾರ ವೀಕ್ಷಕರೇ ಇವತ್ತಿನ ವಿಡಿಯೋದಲ್ಲಿ ಈ ವರ್ಷದಲ್ಲಿ ಬರುವಂತಹ ಅಡಿಕೆ ಕೊಳೆ ರೋಗದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಆದರೆ ಅದಕ್ಕೂ ಮೊದಲು ನೀವು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನನ್ನ ಮುಂದಿನ ವೀಡಿಯೋ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿಕೊಳ್ಳಿ ವೀಕ್ಷಕರೇ ಎರಡು ಸಾವಿರದ ಇಪ್ಪತ್ತೆರಡು ಈ ವರ್ಷದಲ್ಲಿ ಬೇಸಿಗೆಯಲ್ಲೂ ಕೂಡ ಮಳೆ ಬಂದಿದ್ದರಿಂದ ತೋಟಗಳಿಗೆ ನೀರಿನ ಕೊರತೆಯ ಸಮಸ್ಯೆ ಸ್ವಲ್ಪ ಪ್ರಮಾಣಕ್ಕೆ ಕಡಿಮೆ ಆಯಿತು ಹಾಗೇ ಮೇ ತಿಂಗಳಿನಲ್ಲಿ ಚಂಡಮಾರುತಗಳಿಂದಾಗಿ ಮಳೆಯ ಪ್ರಮಾಣದಲ್ಲಿ ಕೂಡ ಹೆಚ್ಚಿಗೆ ಆಯಿತು ಬೇಸಿಗೆಯಲ್ಲಿ ಆಗಾಗ ಬಂದಂತಹ ಮಳೆಯಿಂದಾಗಿ ನೀರಿನ ಸಮಸ್ಯೆ ಏನೂ ಆಗಲಿಲ್ಲ ಆದರೆ ಮೇ ತಿಂಗಳಲ್ಲಿ ಚಂಡಮಾರುತಗಳಿಂದಾಗಿ ಆರೇಳು ದಿನಗಳ ಕಾಲ ದಿನಪೂರ್ತಿ ಮೋಡ ಕವಿದ ವಾತಾವರಣವಿದ್ದು ಹೀಗೆ ಮಳೆಯ ಜೊತೆ ದಿನಪೂರ್ತಿ ಮೋಡ ಕವಿದ ವಾತಾವರಣ ಇರೋದರಿಂದ ಅಡಿಕೆ ಬೆಳೆಯಲ್ಲಿ ಕೊಳೆ ರೋಗದ ಸಮಸ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ ಅದಲ್ಲದೆ ಮೇ ತಿಂಗಳ ಕೊನೆಯ ವಾರಗಳಲ್ಲಿ ಮಾನ್ಸೂನ್ ಕೂಡ ಬೇಗನೆ ಬರುವುದರಿಂದಾಗಿ ಅಡಿಕೆ ಕೊಳೆ ರೋಗವು ಕೂಡ ಆದಷ್ಟು ಬೇಗನೆ ಹೆಚ್ಚಾಗುವ ಸಾಧ್ಯತೆ ಇದೆ ಈ ಕೊಳೆ ರೋಗಕ್ಕೆ ಪರಿಹಾರವಾಗಿ ಬಸಿಗಾಲುವೆಗಳನ್ನು ಕ್ಲೀನ್ ಮಾಡಿ ನೀರು ಸರಾಗವಾಗಿ ಹರಿದು ಹೋಗುವಂತೆ ಮಾಡಬೇಕು ಇದಾದ ನಂತರದಲ್ಲಿ ಅಡಿಕೆ ಕೊನೆಗಳಿಗೆ ಔಷಧಿಗಳನ್ನು ಸ್ಪ್ರೇ ಮಾಡಬೇಕಾಗತ್ತೆ ಹಾಗಾಗಿ ಅಡಿಕೆ ಬೆಳೆಗಾರರು ಮಳೆ ಬಿಡುವಿನ ಸಮಯದಲ್ಲಿ ಅಡಿಕೆ ಕೊಳೆ ರೋಗಕ್ಕೆ ಔಷಧಿಗಳನ್ನು ಸ್ಪ್ರೇ ಮಾಡೋದಕ್ಕೆ ಮುಂದಾಗಬೇಕು ಅದಕ್ಕಾಗಿ ಮೈಲು ತುತ್ತ ಮತ್ತು ಸುಣ್ಣವನ್ನು ಬಳಸಿಕೊಂಡು ಅಡಿಕೆ ಕೊಳೆ ರೋಗವನ್ನು ನಾವು ಕಡಿಮೆ ಮಾಡ್ಕೋಬೋದು ಹೀಗೆ ಮೋಡ ಕವಿದ ವಾತಾವರಣ ಹಾಗೆ ಅವಾಗವಾಗ ಮಳೆ ಬರ್ತಿರೋದ್ರಿಂದ ಮೇ ತಿಂಗಳ ಕೊನೆಯ ವಾರದಲ್ಲಿ ಮಾನ್ಸೂನ್ ಕೂಡ ಬರ್ತಾ ಇರೋದರಿಂದಾಗಿ ಮಾನ್ಸೂನ್ ಬರುವ ಮುಂಚೆಯೇ ಮೊದಲನೇ ಡೋಸಾಗಿ ಮೈಲುತುತ್ತ ಮತ್ತೆ ಮತ್ತು ಸುಣ್ಣವನ್ನು ಅಡಿಕೆ ಕೊನೆಗಳಿಗೆ ಸ್ಪ್ರೇ ಮಾಡಿ ಕೊಳೆ ರೋಗವನ್ನು ನಿಯಂತ್ರಣದಲ್ಲಿಟ್ಕೋಬೇಕು ಹಾಗೆ ಈಗ ತೋಟಕ್ಕೆ ಯಾವುದೇ ರಸಗೊಬ್ಬರಗಳನ್ನು ಕೊಡೋದಕ್ಕೆ ಹೋಗಬೇಡಿ ಮಳೆ ಬರುವ ಸಮಯದಲ್ಲಿ ಅಥವಾ ಮಳೆಗಾಲದಲ್ಲಿ ಗೊಬ್ಬರಗಳನ್ನು ಕೊಡೋದರಿಂದ ಏನೆಲ್ಲ ತೊಂದರೆ ಆಗುತ್ತೆ ಅನ್ನುವಂತಹ ಮಾಹಿತಿನ ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡಿಕೊಂಡಿದ್ದೆ ಆ ವೀಡಿಯೋನ ಯಾರಾದರೂ ನೋಡಿಲ್ಲ ಅಂದರೆ ಐ ಕಾರ್ಡಲ್ಲಿ ಮತ್ತು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕನ್ನು ಹಾಕಿರ್ತೀನಿ ಹೋಗಿ ವಿಡಿಯೋನ ನೋಡಿ ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನು ಹಾಕದೆ ಬಸಿಗಾಲುಬೆಗಳನ್ನು ಕ್ಲೀನ್ ಮಾಡಿ ಹಾಗೆ ಅಡಿಕೆಗೆ ಕೊಳೆ ರೋಗ ಬರದಂತೆ ಔಷಧಿಯನ್ನು ಸಿಂಪಡಿಸಿ ಮಾಹಿತಿ ಇಷ್ಟಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಮತ್ತೆ ಇನ್ನಷ್ಟು ಕೃಷಿ ವಿಚಾರಗಳೊಂದಿಗೆ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಜೈ ಜವಾನ್ ಜೈ ಕಿಸಾನ್